ಅವನು ಸಿಕ್ಕಾಕೊಂಡ್ರೆ ನೀನ್ ಯಾವ ಬೀದಿ ಕಲ್ಲಾಯ್ತೀಯ ಅನ್ನೋ ತೀರ್ಮಾನನೂ ತಕ್ಕಂಡಾಗದೆ. ಉಸಿರು ನಿಲ್ಲ ಗಂಟ ನಗತಾನೆ ಇರು. ಹಂಗಾಗಕ್ಕೆ ನನ್ ಬಿಡಕ್ಕೂ ಇಲ್ಲ. ಅವರಿಬ್ಬರು ಸೇರ್ಕೊಂಡು ಐಶ್ವರ್ಯನ ನನ್ನ ವಿರುದ್ಧ ಎತ್ಕಟ್ಟಿ ಏನೋ ಸಾಧ್ಸಂಗವ್ರೆ. ನಾನು ಪೂರ್ತಿ ಮಾಡದೆ ಬಿಟ್ಟಿರೋ ಕಾಮೆ ಅಂದ್ರೆ ಆ ಕರಿಯನ್ನ ಶಾಶ್ವತವಾಗಿ ಬಾಯಿ ಮುಚ್ಚಿಸ್ತೇನೆ. ಆದಷ್ಟು ಬಿರ್ನೆಯನ್ನು ಮಾಡ್ಬಿಡ್ಬೇಕು. ಅದು ಮುಗಿಯ ಗಂಟ ಈ 2 ಧೂಮಕೇತುಗಳು ಐಶ್ವರ್ಯಂತವ ಸುಳಿದೇ ಇರಂಗ್ ನೋಡ್ಕೊಬೇಕು. ಐಶ್ವರ್ಯ, ಈ ಗೀತ ನಿಮ್ಮ ಅತ್ತೆ ಬಣ್ಣ ಬಯಲು ಮಾಡೋಕ್ಕೆ ಒಳ್ಳೆ ವೇದಿಕೆನೇ ಸಿದ್ಧ ಆಗಿದೆ. ನೀನು 2ನೇ ಪರೀಕ್ಷೆಗೆ ಸಿದ್ಧ ಅಲ್ವೇನವ? ಕ್ಷಮಿಸಿ ಮಾವ, ನಾನು ಯಾವ ಪರೀಕ್ಷೆಗೂ ಸಿದ್ಧ ಇಲ್ಲ. ರಾತ್ರಿ ಎಲ್ಲ ಯೋಚನೆ ಮಾಡಿ ನೋಡಿದೆ, ಯಾಕೋ ತುಂಬಾ ದೊಡ್ಡ ತಪ್ಪು ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತು. ಹೇಗೂ ನೀವು ಮಾಡೋ ಪರೀಕ್ಷೆನಲ್ಲಿ ಅತ್ತೆ ಯಾವ ತಪ್ಪು ಮಾಡಿಲ್ಲ ಅನ್ನೋದೇ ಸಾಬೀತಾಗೋದು. ಆದ್ರೆ ಆಮೇಲೆ ನಾನು ನಿಮ್ಮ ಮಾತು ಕೇಳ್ಕೊಂಡು ಅವ್ರ ಮೇಲೆ ಅನುಮಾನ ಪಟ್ಟೆ ಅನ್ನೋದೇನಾದ್ರೂ ನನ್ನ ಗಂಡಂಗೋ ಇಲ್ಲ ಅತ್ತೆಗೋ ಗೊತ್ತಾದ್ರೆ ಅವ್ರು ತುಂಬಾ ನೊಂದ್ಕೋತಾರೆ. ಸತ್ಯನ ತಿಳ್ಕೊಳ್ಳೋ ಅವಸರದಲ್ಲಿ ಅವ್ರ ಮನ್ಸಿಗೆ ನೋವು ಮಾಡೋದು ನನಗಿಷ್ಟ ಇಲ್ಲ. ಏನಮ್ಮ ಹಿಂಗಂದ್ಬಿಟ್ಟೆ? ಅಮ್ಮ, ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ಅನ್ನಂಗೆ ಆಗ್ತದಲ್ಲವ ಈ ಮಗಿ. ಅಲ್ಲವಾ, ಆ ರಾಕ್ಷಸಿ ಎಂತವಳು ಅಂತ ಗೊತ್ತಾಗೋ ಟೈಮ್ನಾಗೆ ಇಟ್ಟೆಜ್ಜನ್ನ ಹಿಂದಕ್ಕೆ ಇಡ್ತಾ ಇದೆಯಲ್ಲವ. ಹಿಂಗಾದ್ರೆ ಹೆಂಗೆ ಹೇಳವ? ಮಾವ, ಕತ್ಲೆ ಯಾವುದು ಬೆಳಕು ಯಾವುದು ಅಂತ ಶೋಧನೆ ಮಾಡೋ ಅಗ್ನಿ ಪರೀಕ್ಷೆ ನನ್ಗೆ ಯಾಕೋ ಸರಿ ಕಾಣ್ತಿಲ್ಲ. ನೀವ್ ಹೇಳ್ದಾಗೆ ಸತ್ಯನ ಹುಡ್ಕೊಂಡು ಹೊರಟು ನಾವೇ ದಾರಿ ತಪ್ಪೋ ಪ್ರಸಂಗ ಬಂದ್ರೆ ಏನ್ ಮಾಡ್ತೀರಾ? ನನ್ ಗಂಡ ತನ್ನ ತಾಯಿನೇ ದೇವ್ರು ಅಂತ ನಂಬ್ಕೊಂಡಿದ್ದಾರೆ. ನಾನು ಹಾಗೆ ಇರ್ತೀನಿ ಅಂತ ಆಸೆ ಪಡ್ತಿದ್ದಾರೆ. ನಾನು ಅವ್ರ ನಂಬಿಕೆಗೆ ಬೆಲೆ ಕೊಡದೆ ಅವ್ರ ಇಚ್ಛೆಗೆ ವಿರುದ್ಧವಾಗಿ ನಡ್ಕೊಂಡು ಅವ್ರ ಮನ್ಸು ನೋಯಿಸೋ ಕೆಲಸಕ್ಕೆ ನಿಮ್ ಕೈ ಜೋಡಿಸಿದ್ದೀನಿ ಅಂತ ಅವ್ರಿಗೇನಾದ್ರೂ ಗೊತ್ತಾದ್ರೆ ಅವ್ರು ತುಂಬಾ ನೊಂದ್ಕೋತಾರೆ. ನಿನ್ನ ಮನಸ್ಸಿನಾಗ ಆಗ್ತಾ ಇರೋ ತಳ್ಮಳ ಏನು ಅನ್ನೋದು ನನಗೆ ಸಂದಾಗ ಅರ್ಥ ಆಯ್ತದೆ ಕಣವ. ಆದರೆ ಮನುಷ್ಯ ಆತನು ಬಡಿಸ್ಕೊಂಡಿರೋ ಊಟನಾಗಲಿ ವಹಿಸ್ಕೊಂಡಿರೋ ಕೆಲಸನಾಗಲಿ ಅರ್ಧಕ್ಕೆ ಬಿಡಬಾರ್ದು. ಅದು ಶ್ರೇಯಸ್ಸಲ್ಲ ಕಣವ. ನನ್ನ ಮಗ ರಂಗೇಗೌಡನ ಬದುಕು ಕತ್ತಲ್ನಾಗೆ ಮುಳುಗೋಯ್ತಲ್ಲ ಅಂತ ಹಗಲು ರಾತ್ರಿ ನಾನು ಅದ್ಯಾವರ್ತಾವ ಕಣ್ಣೀರಾಗ್ತಿದ್ದೆ. ನನ್ನ ದುಃಖ ಅವನಿಗೆ ಬಿರ್ನೆ ಕೇಳಿಸ್ತು ಅಂತ ಕಾಣ್ತದೆ. ಅದಕ್ಕೆ ನಿನ್ನಂತ ಬಂಗಾರದಂತ ಗುಣ ಇರೋ ಹುಡುಗಿನ ಅವನ ಜೀವನದಾಗೆ ಜೊತೆ ಮಾಡಿ ಕಳಿಸವನೆ. ಹಂಗೆಯ ಅವನ ಬದುಕಿನಾಗೆ ಬಿರುಗಾಳಿ ಎಪ್ಸಕ್ಕೆ ಅಂತ ಹೊಂಟರು ಆ ರಾಕ್ಷಸಿ ಮುಖವಾಡನ ಕಳಿಸಿ ಈ ಅಟ್ಟಿನ ನಂದಗೋಕುಲ ಮಾಡೋ ಜವಾಬ್ದಾರಿ ನಿಂದೆ ಕಣವ. ಹೇಳೋದು ಹೇಳಿದ್ದೀನಿ, ಇದ್ರ ಮೇಲೆ ನಿನ್ನಿಚ್ಛೆ ಕಣವ. ನಡೀವ, ಹೋಗಮ್ಮ.